ಕಫ, ಕೆಮ್ಮು, ನೆಗಡಿ, ಶೀತ ಆದವಾಗ ಈ ಅಮೃತ ಬಳ್ಳಿಯ ಕಷಾಯವನ್ನು ಮಾಡಿ ಕುಡಿಯಿರಿ, ಬೇಗ ಗುಣಮುಖರಾಗ್ತೀರಾ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಣ್ಣ ಹಸಿ ಶುಂಠಿ ತುಂಡು, ಒಂದು ಸ್ವಲ್ಪ ತುಳಸಿ ಎಲೆ, ಅರ್ಧ ನೀರುಳ್ಳಿ, ಸ್ವಲ್ಪ ಬೆಲ್ಲ, 1 ಸ್ಪೂನ್ ಮೆಣಸಿನಕಾಳು, ಒಂದು 5-6 ಅಮೃತ ಬಳ್ಳಿ ಎಲೆ, ಸಣ್ಣ ದಂಟು, ಆಮೇಲೆ 1 ಗ್ಲಾಸ್ ನೀರು. ಇದನ್ನು ಮಾಡುವ ವಿಧಾನ: ಮೊದಲು 1 ಗ್ಲಾಸ್ ನೀರನ್ನು ಕುದಿಸ್ಲಿಕ್ಕೆ ಇಡಬೇಕು. ಈಗ ಅದಕ್ಕೆ ಜಜ್ಜಿದ ಹಸಿ ಶುಂಠಿ, ಜಜ್ಜಿದ ಮೆಣಸಿನಕಾಳು, ಆಮೇಲೆ ಜಜ್ಜಿದ ನೀರುಳ್ಳಿ, ಆಮೇಲೆ ಅಮೃತ ಬಳ್ಳಿ ಎಲೆ, ಅದರ ದಂಟು, ಆಮೇಲೆ ತುಳಸಿ ಎಲೆ, ಆಮೇಲೆ ಬೆಲ್ಲ ಹಾಕಿ ಸರಿಯಾಗಿ ಕುದಿಸಬೇಕು. ಅದು 1 ಲೋಟ ಇದ್ದಿದ್ದು ಅರ್ಧ ಲೋಟ ಆಗಬೇಕು, ಅಷ್ಟರ ತನಕ ಕುದಿಸ್ಬೇಕು ನಾವು. 10 ನಿಮಿಷ ಅದಕ್ಕೆ ಸರಿಯಾಗಿ ಕುದಿ ಬಂದು ಅದು 1 ಲೋಟ ಇದ್ದಿದ್ದು ಅರ್ಧ ಲೋಟ ಆಗಿದೆ. ಅದ್ರ ಮೇಲೆ ಗ್ಯಾಸ್ ಬಂದ್ ಮಾಡಿ ಅದನ್ನು ಸೋಸಿ ಕುಡಿಬೇಕು. ಗಂಟಲು ಕಿರಿಕಿರಿ ಮತ್ತು ಕಫಕ್ಕೆ ಹಸಿ ಶುಂಠಿಯ 1 ಸ್ಪೂನು ಅಲ್ಲ ರಸ, ಹಸಿ ಶುಂಠಿ ರಸ ಮತ್ತು ಅರ್ಧ ಸ್ಪೂನು ಜೇನುತುಪ್ಪ ಹಾಕಿ ಕುಡಿದ್ರೆ ಗಂಟಲು ಕಿರಿಕಿರಿ ಮತ್ತು ಕಫ ಕಡಿಮೆ ಆಗ್ತದೆ. ನಮಗೆ ಜೋರಾಗಿ ಪಿತ್ತ ಆದಾಗ ಹೊಟ್ಟೆ ತೊಳಸೋದು, ವಾಂತಿ ಆಗೋದು, ತಲೆ ತಿರುಗೋದು ಹೀಗೆಲ್ಲ ಆಗ್ತದೆ. ಅದಕ್ಕೆ ಒಂದು ಮನೆ ಮದ್ದಾಗಿ ಜ್ಯೂಸನ್ನು ಮಾಡೋದು ಹೇಗಂತ ನಿಮ್ಗೆ ತೋರಿಸ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು 7-8 ಪೀಸ್ ಕೋಕಮ್ ಅಥವಾ ಪುನರ್ಪುಳಿ ಅಂತ ಹೇಳಿನೂ ಹೇಳ್ತಾರೆ, ಆಮೇಲೆ ಒಂದು 2-3 ಸ್ಪೂನು ಬೆಲ್ಲ, ಆಮೇಲೆ 1 ಗ್ಲಾಸ್ ನೀರು. ಇದನ್ನು ಮಾಡುವ ವಿಧಾನ: ಪಾತ್ರೆ ಒಳಗೆ 1 ಗ್ಲಾಸ್ ನೀರು ಹಾಕಬೇಕು, ಆಮೇಲೆ ಅದು ಪುನರ್ಪುಳಿ ಅಥವಾ ಕೋಕಮ್ ಅದನ್ನು ಹಾಕಬೇಕು, ಆಮೇಲೆ ಅದು 3 ಸ್ಪೂನ್ ಬೆಲ್ಲ ಹಾಕಿ, ಬೆಲ್ಲ ಜಜ್ಜಿ ಇಟ್ಕೊಂಡು ಹಾಕಬೇಕು. ಆಮೇಲೆ ಸ್ಪೂನಿಂದ ಸರಿಯಾಗಿ ಮಿಕ್ಸ್ ಮಾಡಿ ಒಂದು 7-8 ತಾಸು ಬಿಡಬೇಕು. ಬಿಟ್ಟ ಮೇಲೆ ಅದು ಜ್ಯೂಸ್ ಆಗ್ತದೆ. ನಾನೀಗ ಗ್ಯಾಸ್ ಮತ್ತು ಅಸಿಡಿಟಿಗೆ ಒಂದು ಮನೆಮದ್ದನ್ನು ತೋರಿಸ್ತೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿ: 2 ಚಮಚ ಜೀರಿಗೆ, 2 ಚಮಚ ಓಂಕಾಳು, 2 ಚಮಚ ಓಂಕಾಳು, 2 ಚಮಚ ಜೀರಿಗೆ ಹಾಕಿ ಅದನ್ನು ಸರಿಯಾಗಿ ಜಜ್ಜಬೇಕು. ಆಮೇಲೆ ಗ್ಯಾಸ್ ಹಚ್ಚಿ ಅದಕ್ಕೆ 1 ಲೋಟ ನೀರು ಹಾಕಬೇಕು. ನೀರು ಹಾಕಿ ಜಜ್ಜಿದ್ದ ಪೌಡ್ರನ್ನು ಹಾಕಿ ಸರಿಯಾಗಿ ಕುದಿಸಬೇಕು. ಈಗ 10 ನಿಮಿಷ ಅದು ಸರಿಯಾಗಿ ಕುದ್ದಿದೆ. ಅದು ಕುದ್ದು 1 ಗ್ಲಾಸ್ ಇದ್ದಿದ್ದು ಅರ್ಧ ಗ್ಲಾಸ್ ಆಗಿದೆ. ಅರ್ಧ ಗ್ಲಾಸ್ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಅದನ್ನು ಸೋಸಿ ಕುಡಿದು ಕೂಡಲೇ ನಿಮ್ಮ ಗ್ಯಾಸ್ ಆ್ಯಸಿಡಿಟಿ ಎಲ್ಲ ಕಡಿಮೆ ಆಗ್ತದೆ.